ಅಲ್ಲಲ್ಲ 7 ಮೀಟ್ರ್ ಬೆಕ್ಕು ಹುಲಿ ಮರಿನ ತಗೊಂಡು ಓಡಿ ಹೋಗ್ತಾ ಇದೆ. ಹುಲಿ ಬೆನ್ನತ್ತಾ ಇದೆ. ಹುಲಿನ ಮೈ ಮೇಲೆ ಇಟ್ಕೊಂಡು ಆಟ ಆಡಿಸ್ತಾ ಇದೆ. ಹಾಲು ಕರ್ಕೊಂಬಂದು ಕುಡಿಸ್ತಾ ಇದೆ. ವಾವ್! ಆರಗಳಿಗೆ ಇಟ್ಕೊಂಬಿಟ್ಟು ಚಿಕನ್ ಮಾಡಿ ಎಲ್ಲ ಹುಲಿ ಮರಿಗಳಿಗೆ ತಿನ್ನಿಸಿ ಖುಷಿ ಪಡ್ತದೆ. ಈ ಬೆಕ್ಕನ್ನು ಸಾಯಿಸಬೇಕಂತ ಎಲ್ಲ ಪ್ರಾಣಿ ಪಕ್ಷಿಗಳು ಮುಸ್ಕರ ಮಾಡ್ತವೆ. ಆದರೆ ನಾನು 4 ಹುಲಿ ಮರಿಗಳನ್ನು ಸಾಕಿದ್ದಾನೆ ಯಾ ಅಂದ ತಕ್ಷಣ ವಾ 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 ಏನು ಗುರು ಇದು ಸ್ಟೈಲು.